ಹಾಯ್ ಫ್ರೆಂಡ್ಸ್, ಇವಾಗ ನೋಡಿದ್ದು ವಿಡಿಯೋ ಅದೇ ಬ್ಯಾಟ್ರಿ ರೀಚಾರ್ಜಬಲ್ ಬ್ಯಾಟ್ರಿ ಸೆಲ್ ತೆಗೆದಾಕಿ ರೀಚಾರ್ಜಬಲ್ ಬ್ಯಾಟ್ರಿ ರೀತಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಏನೇನು ಐಟಮ್ ಬೇಕು ಅದಕ್ಕೆ ಅಂತ ಹೇಳ್ತೀನಿ ನಾನು. ಬ್ಲೂಟೂತ್ ಹೆಡ್ಸೆಟ್ ಹೋಗಿರೋದು ಇದೇ ಇರುತ್ತೆ, ಯೂಸ್ ಮಾಡ್ದೇ ಇರೋದು ಅದೊಂದು. ಸಾಲ್ಡ್ರಿಂಗ್ ಗನ್ ಇದು ಬೇಕು, ಪೇಸ್ಟ್, ಲಡ್ ಅಷ್ಟೇ. ಇವಾಗ ಸ್ಟಾರ್ಟಿಂಗ್ ಮಾಡೋಣ. ಈ ಹೆಡ್ಸೆಟ್ ಒಂದು HMBS ಬೋರ್ಡು ಬ್ಯಾಟ್ರಿ ಬಿಚ್ಚಿ ಈ ರೀತಿ ರೆಡಿ ಮಾಡಿಕೊಂಡಿದ್ದೀನಿ. ಪ್ಲಸ್ ಮೈನಸ್ ಇದೊಂದು ಎರಡು ಪ್ಲಸ್ಗೆ ಸ್ಟಾರ್ಟ್ ಮಾಡ್ಬೋದು. ಇದು ಕಂಪ್ಲೀಟ್ ಆಯಿತು. ಇವಾಗ ರೀಚಾರ್ಜಬಲ್ ರಿಮೋಟ್ ಕಂಪ್ಲೀಟ್ ಆಯಿತು. ಇದು ಬಂದು ಯಾವ ಸೆಲ್ ಹಾಕೋ ಯಾವುದೇ ಐಟಮ್ ಇರಲಿ ಅದಕ್ಕೆ ಈ ರೀತಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ನಾವು. ಇವಾಗ ಹೇಗೆ ಯೂಸ್ ಆಗುತ್ತೆ ಅಂತ ನೋಡೋಣ. ನೋಡಿ, ಇದು ಪ್ಲಸ್ಸು ಮೈನಸ್ಸು ಬ್ಯಾಟ್ರಿ. ಚಾರ್ಜ್ ಆಗೋದು ನಿಮಗೆ ಇಲ್ಲೇ ತೋರಿಸ್ಕೊಡ್ತೀನಿ. ಬ್ಯಾಟ್ರಿ ಚಾರ್ಜ್ ಮಾಡಬೇಕು ಅಂತಂದರೆ ನೋಡಿ, ಇಲ್ಲಿ ರೆಡ್ ಕಲರ್ ಲೈಟ್ ಉರಿತಿದೆ ಅಂದರೆ ಚಾರ್ಜ್ ಆಗ್ತಿದೆ ಅಂತ, ಎಲ್ಲೋ ಬಂತು ಅಂದರೆ ಚಾರ್ಜ್ ಆಗಿದೆ, ಕಂಪ್ಲೀಟ್ ಆಗಿದೆ ಅಂತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.